ತಿರ್ಗಾ ಆಫ್ ಆಗೋಯ್ತು. ನೋಡಿ, ಒಂದು ಬ್ಯೂಟಿಫುಲ್ ಸನ್ಸೆಟ್ ತೋರಿಸ್ತಾ ಇದ್ದೀನಿ. ಸೊ ಯಾವ ಕಡೆ ಅಂದರೆ ಕನ್ಯಾಕುಮಾರಿ ಕಡೆ ಹೋಗ್ತಾ ಇದ್ದೀನಿ. ಸೊ ನಾನು ಕನ್ಯಾಕುಮಾರಿಗೆ ಹೋಗಿ ಸನ್ಸೆಟ್ ನೋಡೋಣ ಅಂತ ಅಂದ್ಕೊಂಡೆ, ಬಟ್ ಎಲ್ಲ ಆಗಲ್ಲ. ಅದಕ್ಕೇ ಇಲ್ಲೇ ತೋರಿಸ್ತಾ ಇದ್ದೀನಿ. ಏನು ಸನ್ಸೆಟ್ ಆನ್ ದಿ ವೇ ಸಿಗ್ತಾ ಇದ್ದೀನಿ. ಇವತ್ತಿನ ಸನ್ಸೆಟ್ ನಮಗೆ ಕನ್ಯಾಕುಮಾರಿಲಿ ಪ್ರಾಪರಾಗಿ ನದಿ ಅಂತೀನಿ, ಸಮುದ್ರದಲ್ಲಿ ಮುಳುಗೋ ಸನ್ಸೆಟ್ನ ನೋಡೋಣ ಅಂತ ಅಂದ್ಕೊಂಡಿದ್ದು. ಹೋಪ್ ಸನ್ರೈಸ್ ಆದರೂ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತಿರ್ಗಾ ಆಫ್ ಆಗೋಯ್ತು. ಸುಮ್ಮನೆ ಸರ್ವಿಸ್ ಸೆಂಟ್ರ್ ಒಳ್ಳೊಳ್ಳೆ ಮಾತು ಬರ್ತದೆ. ನಮ್ಮ ಮಾತ್ರ ಬರ್ದಿಟ್ಟಿದ್ದ. ಸ್ನೇಹಿತರೆ, ಈಗ ಕನ್ಯಾಕುಮಾರಿ ಹತ್ರ ರೀಚ್ ಆಗಿದ್ದೀನಿ. ಸೊ ಅದು ಪ್ರಾಬ್ಲಮ್ ಏನೋ ಇದೆ ಗಾಡೀಲಿ, ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದು ರೈಡ್ ಕಂಪ್ಲೀಟ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ನಾಳೆ ಮೆಕ್ಯಾನಿಕ್ ಯಾರಾದರೂ ಸಿಕ್ಕಿದ್ರು ಅಂದರೆ ಅದನ್ನು ತೋರಿಸಿ ಏನು ಅಂತ ಮಾತಾಡಿ ಸಾರ್ಟ್ಔಟ್ ಆಯಿತು ಅಂತಂದರೆ ಕಂಟಿನ್ಯೂ ಆಗುತ್ತೆ ರೈಡು. ಇಲ್ಲಾಂದರೆ ಬ್ಯಾಕ್ ಟು ಬ್ಯಾಂಗ್ಳೂರು ಅಷ್ಟೇ. ಇನ್ನೊಂದು ಸತಿ ಮಾಡಿಕೊಂಡ್ರೆ ಆಯಿತು. ಓಕೆ, ಎಲ್ಲ ನೋಡಿ, ಕನ್ಯಾಕುಮಾರಿ ವಿಂಡ್ ಮಿಲ್ಸ್ ಕಾಣಿಸ್ತಾ ಇದೆಯಾ ಕ್ಯಾಮ್ರಾದಲ್ಲಿ ಅಂತ ಗೊತ್ತಿಲ್ಲ. ವಿಂಡ್ ಮಿಲ್ಸ್ ಇದೆ. ಇದೆಲ್ಲ 5 ಕಿಲೋಮೀಟ್ರ್ ಆಫ್ ಆಗ್ತಾಯಿತ್ತು ಬ್ರೋ, ಪರವಾಗಿಲ್ಲ. ಈಗ ಒಂದು 20 ಕಿಲೋಮೀಟ್ರ್ ನಾನ್ ಸ್ಟಾಪ್ ಆಫ್ ಆಗದೆ ಬಂದಿದೆ. ಏನಾಗಿದೆ ಅಂತ ಹೇಳ್ಬಿಟ್ಟು ನಾಳೆ ಗೊತ್ತಾಗುತ್ತೆ, ನೋಡೋಣ. ಹೋಪ್ ಗೊತ್ತಾಗಬೇಕು ನಾಳೆ. ಡೆಸ್ಟಿನೇಷನ್ ಸೇರ್ಕೊಂಡ್ಬಿಡ್ತೀನಿ ಹೋಗಿ. ಸ್ನೇಹಿತರೆ, ವಿ ಆರ್ ಇನ್ ಕನ್ಯಾಕುಮಾರಿ ಇನ್ ಸರ್ಚ್ ಆಫ್ ಅವರ್ ಬುಕ್ಡ್ ರೂಮ್. ಯಾರಿದು ಬಿದ್ದಿರೋದು? ಓಹೋ, ಬ್ಯಾರಿಗೇಟಿಗೆ ಸರಿಯಾಗಿ ಹೊಡೆದವನೇ ಯಜಮಾನ. ಅಯ್ಯಪ್ಪ. புக்கா இருக்கு. सर रहबत रूम हाँ होम स्टे लेफ्ट साइड ले. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ಕನ್ಯಾಕುಮಾರಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಪ್ರಾಬ್ಲಮ್ ಇನ್ನೂ ಸಾಲ್ವ್ ಆಗಿಲ್ಲ ಗಾಡೀಲಿ. ಸೊ ಮೇ ಬಿ ಅದು ಏರ್ ಪೈಪ್ ಮೇಲೆ ಟ್ಯಾಂಕ್ನ ಕೂರಿಸ್ಬಿಟ್ಟಿದ್ದಾರೆ ಅನಿಸುತ್ತೆ ಸರ್ವಿಸ್ ಇದರಲ್ಲಿ ಗ್ಯಾರೇಜ್ ಅವರು. ಅದಕ್ಕೆ ಪೆಟ್ರೋಲು ಕಾರ್ಬೊರೇಟರ್ಗೆ ಸಪ್ಲೈ ಆಗ್ತಾ ಇಲ್ಲ. ಸೊ ಡ್ರಾಪಾಗಿ ಬರ್ತಾ ಇರಬೇಕು. ಮೋಸ್ಟ್ಲಿ ಡ್ರಾಪ್ ಕಲೆಕ್ಟ್ ಆದಾಗ ಗಾಡಿ ಸ್ಟಾರ್ಟ್ ಆಗ್ತಾ ಇದೆ. ಅದರ್ ದ್ಯಾನ್ ದಟ್ ಬೇರೇನೋ ಪ್ರಾಬ್ಲಮ್ ಇಲ್ಲ ಅನ್ಕೋತೀನಿ ಮೇಜರಾಗಿ. ಹೋಪ್ ಪ್ರಾಬ್ಲಮ್ ಏನೂ ಇರಬಾರ್ದು. ಈಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಒಂದು ಸೀಕ್ರೆಟ್ ಪ್ಲೇಸ್. ಅಂದರೆ ವಿವೇಕಾನಂದ ಸ್ಟ್ಯಾಚು ಅಲ್ಲ, ವರ್ಲ್ಡ್ ವಾರ್ ಸ್ಟ್ಯಾಚ್ಯೂನ ಬೇರೆ ಕಡೆಯಿಂದ ನೋಡ್ಬೋದು. ಡೈರೆಕ್ಟಾಗಿ ದೇವಸ್ಥಾನ ಹತ್ರದಿಂದ ನೋಡ್ಬೋದು. ಬಟ್ ನಾವು ಹೋಗ್ತಾ ಇರೋ ಪ್ಲೇಸ್ ಕಡೆಯಿಂದ ನೋಡಬೇಕು ಅಂತಂದರೆ ಸ್ವಲ್ಪ ಬೇರೆ ಕಡೆಯಿಂದ ಬರಬೇಕು. ಸೊ ಅದಕ್ಕೇ ಹೋಗ್ತಾ ಇದ್ದೀನಿ. ಗಲ್ಲಿ ಒಳಗೆಲ್ಲ ನುಗ್ಗಿಸ್ಕೊಂಡು ಹೋಗ್ಬೇಕು. ನಮ್ಮನ್ನೇ ನೋಡ್ತಾ ಇದ್ದಾರೆ, ಡಿಫ್ರೆಂಟಾಗಿ ಕಾಣಿಸ್ತೀವಲ್ಲ ಅದಕ್ಕೆ.
ಪೆಟ್ರೋಲೆಲ್ಲ ಮೋಸ್ಟ್ಲಿ ಖಾಲಿಯಾಗಿರಬೇಕು, ಅದಕ್ಕೇ ಆಫ್ ಆಗ್ತಾ ಇದೆ ಗಾಡಿ. ಸೊ ಫೇಮಸ್ ಚರ್ಚ್ ಇದು ಚರ್ಚ್ ನೋಡೋದಕ್ಕೂ ಬರ್ತಾರೆ ಜನ. ಯಾವುದಿದು ಚರ್ಚು? ಶ್ರೈನ್ ಆಫ್ ರ್ಯಾನ್ಸನ್. ಓ ಇದೇನೆ. ಹಿಂಗೆ ಎಸ್, ಹಿಂಗೋಗಿ ಯಾವುದೋ ಒಂದು ಜಾಗನ ನೋಡಿದೆ. ಆ ಜಾಗ ಟಚ್ ಆಗೋದಕ್ಕೇ ಹೋಗ್ತಾ ಇರೋದು. ಓ ನೋಡಿ, ಸಮುದ್ರದ ಪಕ್ಕನೇ ಬಂದ್ಬಿಟ್ವಿ. ಸೊ ಕಾಣಿಸ್ತಾ ಇದೆಯಾ ವಿವೇಕಾನಂದ ರಾಕ್? ನೀವು ಜನ ನಮ್ಮನ್ನೇ ನೋಡ್ತಾರೆ ಗುರು, ಇವತ್ತು ನಮ್ಮನ್ನೇ ನೋಡ್ತಾವ್ರು ನೋಡಿ ಇವರು. ಒಳಗೆ ಹೋಗೋಣ. ಇದ್ರೊಳಗೆ ನೋಡಿ ನೋಡಿ ಏನಿದು ಗುರು, ಎಂಥ ಜಾಗ ಬಂದಿದ್ದೀನಿ ನೋಡಿ. ಆಫ್ ರೋಡು, ಎಲ್ಲೋದ್ರೆ ಆಫ್ ರೋಡ್ ಬಿಡಲ್ಲ ನಾನು. ಈ ಕಡೆ ಸಮುದ್ರ, ಈ ಕಡೆ ರಾಕ್ ಸ್ಟ್ಯಾಚು ಹತ್ರ ನಿಂತ್ಕೊಂಡು ವಳ್ಳುವರ್ ಸ್ಟ್ಯಾಚು ಮತ್ತು ವಿವೇಕಾನಂದ ಅವರ ಸ್ಟ್ಯಾಚು ಅಲ್ಲಿರೋದು. ಎಲ್ಲಿವರೆಗೂ ಹೋಗೋಕ್ಕಾಗುತ್ತೆ? ನಾವು ಫುಲ್ಲು ಹೋಗಲ್ಲ, ಗಾಡಿ ತಿರ್ಗಿಸ್ಬೇಕು. ಗಾಡಿ ಬೀಳಲ್ಲ ಅಂತ ಅನ್ಕೋತೀನಿ. ಸೊ ನಮ್ಮ NS ಜೊತೆ ಎಲ್ಲಿ ಬಂದಿದ್ದೀವಿ ನೋಡಿ. ಸೊ ಕನ್ಯಾಕುಮಾರಿ ಐಡೆಂಟಿಟಿ, ವಳ್ಳುವರ್ ಸ್ಟ್ಯಾಚ್ಯೂ ಆ್ಯಂಡ್ ವಿವೇಕಾನಂದ ರಾಕ್ ಸ್ಟ್ಯಾಚ್ಯೂ. ಅಲ್ಲಿ ಬೋಟಲ್ಲೂ ಹತ್ರ ಹೋಗಿ ಏನಿದೆ ಗುರು ನೋಡೋದು, ದೂರದಿಂದ ನೋಡಿದ್ರೆ ಅದ್ರದ್ದು ಬ್ಯೂಟಿ ಕಾಣಿಸೋದು. ಅಲ್ಲ, ಅಲ್ಲಿವರೆಗೂ ಹೋಗ್ಬೋದು, ಬಟ್ ಬೇಡ, ಅಲ್ಲಿವರೆಗೂ ಹೋಗೋದು ಬೇಡ. ಇಲ್ಲಿಂದ ರಿಟರ್ನ್ ಹಿಂಗೆ ಹೋಗೋಣ ನೋಡಿ. ಹಿಂಗೆ ಬಂದಿದ್ದು ಅಲ್ಲ, ಬಂದು ಹಿಂಗೆ ಬರಬೇಕು. ಗಾಡಿ ತಿರ್ಗಿಸ್ಬೇಕು, ಗಾಡಿ ತಿರ್ಗಿಸೋದು ಕಷ್ಟ ಆಗುತ್ತೆ ಆಮೇಲೆ. ಸೊ ಇಲ್ಲಿಂದ ಹೊರಡೋ ಸಮಯ ಸಾಕು. ಆ ಬೋಟಲ್ಲಿ ಏನು ಗುರು ಅಲ್ಲೋಗಿ ನೋಡೋದು, ನನ್ನ ಬೋಟಲ್ಲಿ ಇಲ್ಲಿವರೆಗೂ ಬಂದಿದ್ದೀನಿ, ಸಾಕು ನನಗೆ. ಇಲ್ಲಿಂದ ಹೊರಡುವ ಸಮಯ ಆಯ್ತಲ್ಲ. ಕನ್ಯಾಕುಮಾರಿ ಪಾಯಿಂಟ್ ಟಚ್ ಮಾಡಾಯಿತು. ಸೊ ಇನ್ನೊಂದು ಪೆಂಡಿಂಗ್ ರೈಡ್ ಇದ್ದಿದ್ದು. ಸೊ ತುಂಬ ದಿವಸದಿಂದ ಕನ್ಯಾಕುಮಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು, ಸೊ ಫೈನಲಿ ವಿ ಮೇಡ್ ಇಟ್. ಸೊ ಕನ್ಯಾಕುಮಾರಿ ಅಚೀವ್ಡ್. ಕನ್ಯಾಕುಮಾರಿನ ಅಚೀವ್ ಮಾಡೋಕ್ಕಾಗಲ್ಲ. ಸೊ ರೈಡ್ ಕಂಪ್ಲೀಟೆಡ್ ಸಕ್ಸಸ್ಫುಲಿ. ಕನ್ಯಾಕುಮಾರಿ ರೈಡ್ ಕಂಪ್ಲೀಟೆಡ್. ಓಕೆ, ಇಲ್ಲಿಂದ ಗಾಡಿ ತಿರುಗಿಸೋದೇ ಈಗಿರೋದು. ಇಷ್ಟು ಜಾಗದಲ್ಲಿ ತಿರುಗಿಸ್ಬೇಕು. ಇಲ್ಲಿಂದ ಈಗ ಹೊರಡೋ ಸಮಯ. ಬಾಯ್ ಕನ್ಯಾಕುಮಾರಿ. ನೆಕ್ಸ್ಟ್ ಟೈಮ್ ಬಂದಾಗ ಬೋಟಿಂಗ್ ಬರ್ತೀನಿ. ಬಟ್ ಈ ಸತಿ ಗುರು ಏನಕ್ಕೆ ಬೋಟಿಂಗ್ ಹೋಗಿಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಜನ ಗುರು. ಅಯ್ಯಪ್ಪ ಸೀಸನು, ಶಬರಿಮಲೆ ಸೀಸನು, ಓಂ ಶಕ್ತಿ ಸೀಸನು, ಜನ ತುಂಬಿಕೊಂಬಿಡೋರು ಇಲ್ಲಿ. ಅದರಲ್ಲಿ ವೀಕೆಂಡ್ ಬೇರೆ, ತಿರ್ಗಾ ಫೆಸ್ಟಿವಲ್ ಸಂಕ್ರಾಂತಿ ಬೇರೆ.
ಸೊ ಅದಕ್ಕೆ ಜನ ಜಂಗುಲ ಇಲ್ಲಿ ತುಂಬ ಜನಗಳು. ಏನು ರೋಡ್, ಮೇನ್ ರೋಡ್ವರೆಗೂ ಹೋಯ್ತೆ ಕ್ಯೂ ಟಿಕೆಟ್ಗೆ, ಬೋಟಿಂಗ್ಗೆ. ಸೊ ಅದಕ್ಕೇ ಲೆಟ್ಸ್ ನಾಟ್ ಟು ದಿಸ್ ಟೈಮ್. ಸೊ ಈ ಸತಿ ಅದಕ್ಕೇ ಈ ಸತಿ ಮಾಡೋದು ಬೇಡ, ಬೋಟಿಂಗು ಬೋಟ್ ರೈಡ್ ಹೋಗೋದು ಬೇಡ, ಅಲ್ಲಿಗೆ ಹೋಗೋದು ಬೇಡ. ನೆಕ್ಸ್ಟ್ ಟೈಮು ಸೊ ಬೇರೆ ಥರ ಪ್ಲ್ಯಾನ್ ಮಾಡಿಕೊಂಡು ಟ್ರೈನಲ್ಲೋ ಅಥವಾ ಏನಾದ್ರು ಫ್ಯಾಮಿಲಿ ಟ್ರಿಪ್ ಬಂದಾಗ ಪ್ಲ್ಯಾನ್ ಮಾಡೋಣ. ಸೊ ವೀಕೆಂಡ್ ಬರೋದಕ್ಕಿಂತ ವೀಕ್ ಡೇಸಲ್ಲಿ ಬರೋದು ಬೆಟರು, ಯಾಕಂದರೆ ಜನ ಕಡಿಮೆ ಇರ್ತಾರೆ. ಓಕೆ ಸ್ನೇಹಿತರೆ, ದಟ್ಸ್ ಇಟ್. ನೋಡಿ, ಒಂದು 3-4 ಲಾಂಜ್ಗಳಿದೆ, ಅದರಲ್ಲಿ ಕರ್ಕೊಂಡು ಹೋಗ್ತಾರೆ. ಮೂರು ಲಾಂಜೇ ಈಗ ವರ್ಕ್ ಆಗ್ತಾ ಇರೋದು. ಅದೊಂದು 3 ಲಾಂಜ್ ವರ್ಕ್ ಆಗ್ತಾ ಇರೋದು. ಸೊ ಬಿಟ್ಬಿಟ್ಟು ಸ್ವಲ್ಪ ಹೊತ್ತು ನೋಡಿ ಅಲ್ಲಿ ಕರ್ಕೊಂಬಂದ್ಬಿಡ್ತಾರೆ ಅಷ್ಟೇ, ಇನ್ನೇನಿಲ್ಲ. ಸೊ ಓಕೆ ಸ್ನೇಹಿತರೆ, ಇಲ್ಲಿಂದ ಈಗ ಹೊರಡೋಣ. ಸೊ ನೆಕ್ಸ್ಟ್ ಡೆಸ್ಟಿನೇಷನ್ ಪ್ಲ್ಯಾನ್ ಇದೆ. ಇನ್ನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಹೋಗಿ ರೂಮ್ ವೆಕೇಟ್ ಮಾಡಿಬಿಟ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಂಗೆ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಪ್ರಯಾಣನ ಶುರು ಮಾಡೋಣ. ಅದಕ್ಕೆ ಮುಂಚೆ ಗಾಡಿನ ಒಂದು ಸ್ವಲ್ಪ ಮೆಕ್ಯಾನಿಕ್ ಹತ್ರ ಸ್ವಲ್ಪ ಸರಿ ಮಾಡಿಸ್ಬೇಕು. ಸೊ ನನಗೇನಂತಂದರೆ ಏರ್ ಪೈಪು ಏನಂತಾರೆ ಅದಕ್ಕೆ, ಅದ್ರ ಮೇಲೆ ಟ್ಯಾಂಕ್ ಕೂರಿಸ್ಬಿಟ್ಟಿರ್ತಾರೆ. ಆ ಟ್ಯಾಂಕ್ ಕೂತ್ಕೊಂಡಿರೋದಕ್ಕೆ ಏರ್ ಬ್ಲಾಕ್ ಆಗಿರುತ್ತೆ. ಸೊ ಏರನ್ನ ಒಳಗೆ ಟ್ಯಾಂಕ್ ಒಳಗೆ ಪಾಸ್ ಮಾಡೋಕ್ಕೆ ಬಿಡ್ತಾಯಿಲ್ಲ ಅದು. ಸೊ ಅಲ್ಲ, ಈ ಟ್ಯಾಂಕ್ ಒಳಗಿಂದ ಏರ್ನ ಆಚೆ ಪಾಸ್ ಮಾಡೋಕ್ಕೆ ಬಿಡ್ತಾಯಿಲ್ಲ. ಸೊ ಅದಕ್ಕೇ ಏನಾಗ್ತಾಯಿದೆ, ಬ್ಲಾಕ್ ಆಗಿ ಪೆಟ್ರೋಲು ಕಾರ್ಬೊರೇಟರ್ಗೆ ಬರ್ತಾಯಿಲ್ಲ. ಸೊ ಅದಕ್ಕೇ ಪ್ರಾಬ್ಲಮ್ ಆಗಿರೋದು. ಇನ್ನೇನಿದೆ, ದಟ್ಸ್ ಇಟ್. ಓಕೆ, ಇಲ್ಲಿಂದ ಹೊರಡೋಣ ಅಂತ ಹೇಳ್ತಾ ಇದ್ದೀನಿ. ಬಟ್ ಹೋಗಕ್ಕೆ ಇಲ್ಲಿಂದ ಮನಸ್ಸೇ ಬರ್ತಾಯಿಲ್ಲ ಗುರು. ಬಟ್ ಏನು ಮಾಡೋಕ್ಕಾಗುತ್ತೆ, ನೆಕ್ಸ್ಟ್ ಡೆಸ್ಟಿನೇಷನ್ ಅನ್ನೋದು ಇದೆಯಲ್ಲ, ಇನ್ನು ರೂಮ್ ಬುಕ್ ಆಗಿದೆ, ಎಲ್ಲ ಆಗಿದೆ. ಇಲ್ಲೇ ಒಂದು ದಿವಸ ಇದ್ದಿರ್ಬೋದಾಗಿತ್ತು. ಬೇಡ, ಕನ್ಯಾಕುಮಾರಿಗೆ ಅಂತಲೇ ಟ್ರೈನಲ್ಲಿ ಬರೋಣ ನೆಕ್ಸ್ಟ್ ಟೈಮು. ಬಂದು ಒಂದು 2 ಡೇಸ್ ಇಲ್ಲೇ ಇದ್ದು ಫುಲ್ ಪ್ಲೇಸಸ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು, ಯಾಕಂದರೆ ಇಲ್ಲೂ ತುಂಬ ಜಾಗಗಳಿದೆ ನೋಡೋವಂಥದ್ದು, ಫಾಲ್ಸ್ಗಳಿದೆ, ತುಂಬ ಜಾಗಗಳಿದೆ ನೋಡೋವಂಥದ್ದು, ಎಲ್ಲ ನೋಡ್ಕೊಂಡು ಹೋಗ್ಬೋದಾಯಿತು. ಬಟ್ ನೆಕ್ಸ್ಟ್ ಟೈಮ್ ಬರೋಣ. ಓಕೆ, ಹೊರಡೋಣ. ಎಲ್ಲ ನಮ್ಮನ್ನು ನೋಡಿ ಒಂಥರ ಹೊಟ್ಟೆ ಹೊರ್ಕೊಂತಾರೆ. ಕ್ರೇಜ್ ಎಲ್ಲ ಇಲ್ಲಿವರೆಗೂ ಬಂದಿದ್ದು. ಸೊ ಬಟ್ ಏನಂದರೆ ಇಲ್ಲಿಗೆ ಬರೋದಕ್ಕೆ ಡೈರೆಕ್ಟಾಗಿ ಕನೆಕ್ಟ್ ಆಗಲ್ಲ, ರೋಡ್ ಬರೋಲ್ಲ ಇಲ್ಲಿಗೆ. ಸೊ ಗಲ್ಲಿ ಒಳಗೆ ಲೋಕಲ್ಸ್ ಥರ ಬರಬೇಕು, ಬಂದಾಗ ಬರ್ಬೋದು. ಬಟ್ ನನಗೇನಾದ್ರು ಯಾರು ಕೇಳಿದ್ರು ನನ್ನ ಲ್ಯಾಂಗ್ವೇಜ್ ಗೊತ್ತಿತ್ತು, ಮ್ಯಾನೇಜ್ ಮಾಡ್ತಿದ್ದೆ. ಯಾರು ಕೇಳಲ್ಲ, ಯಾಕಂದರೆ ನಮ್ಮ ರಿಸ್ಕ್ ಮೇಲೆ ನಾವು ಹೋಗ್ತಾ ಇರೋದು. ಬಟ್ ತುಂಬ ಹೆವಿ ವಿಂಡ್ ಬ್ಲಾಸ್ಟ್ಗಳಿದ್ದಾಗ ಹೋಗೋದು ಸರಿಯಲ್ಲ, ಅವಾಯ್ಡ್ ಮಾಡ್ಬೋದು. ಸೊ ಇಲ್ಲಿಂದ ಈಗ ಹೊರಡೋಣ. ಬಾಯ್. ರಹಬತ್ ಹೋಮ್ ಸ್ಟೇ ಅಂತ ಹೇಳ್ಬಿಟ್ಟು ಇಲ್ಲಿಂದ ಈಗ ಬಿಟ್ಟು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೊರಟಿದ್ದೀವಿ. ಹೋಗ್ತಾ ಗಾಡಿನ ರೆಡಿ ಮಾಡಿಸ್ಕೊಂಡು ಹೋಗ್ಬೇಕು, ಅದೊಂದು ಪೆಂಡಿಂಗ್ ಇದೆ. ಸೊ ಮುಂದುಗಡೆ ಇದ್ದಿದ್ದು ಲಗೇಜ್ ಎತ್ತಿ ಹಿಂದುಗಡೆ ಕಟ್ಬಿಟ್ಟೆ ನಾನು, ಯಾಕಂದರೆ ಕಂಫರ್ಟ್ ಇರಲಿಲ್ಲ ಅಂತ ಹೇಳ್ಬಿಟ್ಟು. ಫಸ್ಟು ಗ್ಯಾರೇಜ್ ಹುಡುಕ್ಬೇಕು ಈಗ ಎಲ್ಲಾದರೂ. ಸೊ ಈಗ ಕನ್ಯಾಕುಮಾರಿಯಿಂದ ಹೊರಟು ಟುವರ್ಡ್ಸ್ ಕೇರಳ ಕಡೆ ಹೋಗ್ತಾ ಇದ್ದೇನೆ. ಮುಂದೆ ಸಿಗೋಣ. ಬಾಯ್. ಇಲ್ಲೊಂದು ಗ್ಯಾರೇಜ್ ಇತ್ತು, ಇಲ್ಲೊಂದು ಗ್ಯಾರೇಜ್ ಇತ್ತು, ಎಲ್ಲ ಗ್ಯಾರೇಜು ಕ್ಲೋಸ್ ಮಾಡೋರು ಇವತ್ತು. ಸ್ನೇಹಿತರೆ, ನಿನ್ನೆ ಒಂದು ಪ್ರಾಬ್ಲಮ್ ಹೇಳಿದ್ನಲ್ಲ. ಸೊ ಈ ಜಾಗದಲ್ಲಿ ಈ ಪೈಪು ಈ ಬುಷ್ ಮೇಲೆ ಕೂತ್ಕೊಂಡಿತ್ತು. ಈ ಬುಷ್ ಮೇಲೆ ಕೂರಿಸ್ಬಿಟ್ಟು ಟ್ಯಾಂಕ್ನ ಫುಲ್ ಟೈಟ್ ಮಾಡಿದ್ದಾರೆ. ಸೊ ಫುಲ್ ವೆಯ್ಟ್ ಅದ್ರ ಮೇಲೆ ಬಿಟ್ಟಿದ್ದರಿಂದ ಈ ಪೈಪು ಪ್ರೆಸ್ ಆಗಿ ಸೊ ಇಲ್ಲಿ ಏರ್ ಔಟ್ ಆಗ್ತಾ ಇರಲಿಲ್ಲ. ಸೊ ಏರ್ ಔಟ್ ಆಗದೇ ಇದ್ದಿದ್ದರಿಂದ ಪೆಟ್ರೋಲು ಕಾರ್ಬೊರೇಟರ್ಗೆ ಸಪ್ಲೈ ಆಗ್ತಾ ಇರಲಿಲ್ಲ. ಸೊ ಇದೇ ರೀಸನ್ಗೆ ಗಾಡಿ ಆಫ್ ಆಗ್ತಾಯಿದೆ. ಇದು ಪೆಟ್ರೋಲ್ ಎಷ್ಟಿರ್ತಿತ್ತು, ಕಾರ್ಬೊರೇಟ್ರಲ್ಲಿ ಎಷ್ಟು ಫಿಲ್ ಆಗ್ತಾಯಿತ್ತು ಅಷ್ಟು ಓಡೋದು. ಪೆಟ್ರೋಲ್ ಖಾಲಿ ಆಗ್ತಿದ್ದಂಗೆ ಸ್ಟಾಪ್ ಆಗೋದು. ತಿರ್ಗಾ ಒಂದು 2 ಮಿನಿಟ್ಸ್ ಬ್ರೇಕ್ ಕೊಟ್ಟರೆ ತಿರ್ಗಾ ಡ್ರಾಪ್ ಬೈ ಡ್ರಾಪ್ ಅದರೊಳಗೆ ಫಿಲ್ ಆಗಿ ತಿರ್ಗಾ ಗಾಡಿ ಸ್ಟಾರ್ಟ್ ಆಗ್ತಾಯಿತ್ತು. ಇದೇ ರೀಸನ್ನು. ದೆನ್ ಇದು ಕರೆಕ್ಟಾಗಿತ್ತು ಅಂದರೆ ಪೆಟ್ರೋಲ್ ಪ್ರಾಪರ್ ಸಪ್ಲೈ ಆಗುತ್ತೆ ಕಾರ್ಬೊರೇಟ್ರಿಗೆ. ಇದೇನಾದ್ರು ಪ್ರೆಸ್ ಆಗಿತ್ತು ಅಂತಂದರೆ
ಸೊ ಕಾರ್ಬೊರೇಟರ್ಗೆ ಪೆಟ್ರೋಲ್ ಸಪ್ಲೈ ಆಗೋಲ್ಲ. ಸೊ ಗಾಡಿ ಆ ಥರ ಒಂದು 10 ಕಿಲೋಮೀಟರ್ಸ್ ಆದಮೇಲೆ 15 ಕಿಲೋಮೀಟರ್ಸ್ ಆದಮೇಲೆ ಗಾಡಿ ಪೆಟ್ರೋಲ್ ಖಾಲಿ ಆಗಿರೋ ಥರ ಜರ್ಕೊಡ್ದು ಆಫ್ ಆಗ್ತಾಯಿತ್ತು. ಸೊ ಅದು ಮೇಯ್ನ್ ಫಸ್ಟ್ ಇದನ್ನು ನೋಡಿ ಆಮೇಲೆ ಪೆಟ್ರೋಲ್ ಪೈಪ್ ನೋಡ್ಬೋದು. ಸೊ ಇದು ಕನ್ಫರ್ಮ್ ಆಯಿತು, ಇಲ್ಲೇ ಪ್ರೆಸ್ ಆಗಿತ್ತು. ನಾನು ಇಮೇಜ್ ಒಂದು ಹಾಕ್ತೀನಿ ಅದು. ಸೊ ಈಗ ಪ್ರಾಬ್ಲಮ್ ಸಾಲ್ವ್ಡ್. ಗಾಡಿ ಆಫ್ ಆಗೋಲ್ಲ ಅನಿಸುತ್ತೆ. ಇನ್ಮೇಲಿಂದ ಧೈರ್ಯವಾಗಿ ರೈಡ್ ಸ್ಟಾರ್ಟ್ ಮಾಡ್ಬೋದು.